मल्लिकार्जुन खारगे जी, केसी वेणुगोपाल जी, सिद्धरमैया जी, डीके शिवकुमार जी, रणदीप सुरजेवाला जी, लक्ष्मी हेबलकर जी, स्टेज पे कांग्रेस पार्टी के सब वरिष्ठ नेता, हमारे प्यारे कार्यकर्ता भाइयों और बहनों, आप सबका यहां दिल से बहुत बहुत स्वागत। वेद के मेले आसीन रागिरतक्कंत एल्ला गण्याति गण्यरे, पक्षद कार्यकर्तरे, मुखंडरगळे, विशेषवागि कार्यक्रमक्के बंदिरतक्कंत एल्ला तायंद्रे, तमगे कार्यक्रमक्के मनस्पूर्वकवागि स्वागत ना कोर्ता इद्दीनि। चुनाव से पहले कांग्रेस पार्टी ने, हमारे सब नेताओं ने कर्नाटक से 5 वायदे किए थे। चुनाव पूर्व नम कर्नाटक राज्य मुखंडरुगळु नायकरुगळु कांग्रेस पक्ष निम्मेल्लरिगू कूड़ा 5 ग्यारंटीगळन्न 5 वचनगळन्न 5 मातन्न नावु निमगे कोट्टिद्वि। और हमने कहा था कि जब कांग्रेस पार्टी कुछ कहती है, जब कांग्रेस पार्टी के नेता कुछ कहते हैं, तो हम वो करके दिखाते हैं। नमगोंदु बद्धते इत्तु, कांग्रेस पार्टी कोट्टंत मातु, कांग्रेस पार्टी कोट्टंत भरवसे, नुडदंते नडियंत सरकार इद्रे अद कांग्रेस सरकार अंत। और आज जब हमने ये टैबलेट पे बटन दबाया, तो हमारी करोड़ों महिलाओं को सीधे उनके बैंक अकाउंट में 2000 रुपए मिले। इवत्तु नावु ई कार्यक्रम दल्ली बटन हमकोद्र मूलक कर्नाटक राज्यदल्लिरतक्कंत कोट्यांतर तायंदिरिगे इवत्तु 2000 रूपाय नेरवागि और अकाउंट के होगा रीतियल्ली ट्रांसफर माड्कोट्टिदीवि। और जैसे आज हुआ, वैसे ही हर महीने करोड़ों महिलाओं को सीधे बैंक अकाउंट में 2000 रुपए मिलेंगे। ई तिंगळु ई कार्यक्रमदल्ली याव तर निमगे 2000 रूपाय नेरवागि निम्म अकाउंट्गळिगे जमे आयतो, प्रति तिंगळु कूड निम्म अकाउंट्गळिगे 2000 रूपाय जमे आगुत्ते। ये हमारी और कर्नाटक की सरकार की गारंटी है। इदु नम्म मत्ते कर्नाटक राज्यदल्लिरतक्कंत कांग्रेस सरकारद ग्यारंटी भरोसे आगिरुत्ते। इदु हमने आपसे कहा था कि चुनाव के बाद कर्नाटक की जो बहने हैं, माताएं हैं, उनको बस में जाने के लिए पैसा नहीं देना पड़ेगा। नावु निमगे मत्तोंदु भरोसे कोट्टिद्वि। चुनावणे मोदलु नावु निमगे हेळिद्वि, कर्नाटक राज्यदल्लिरतक्कंत तायंद्रु, हेण्मक्कळु, अक्क तंगियंद्रु बस अल्ली प्रयाण माडिदाग तावु यारू कूड टिकेट तगोळ्ळो अगत्य इल्ल अंत नमगोंदु भरोसे कोट्टिद्वि। स्कीम का नाम शक्ति था, उसको भी हमने पूरा कर दिया। आ ओंदु योजनेय हेसरु शक्ति योजने अंत इट्टु इवत्त आ योजनेयन्न कूड अनुष्ठानक्के तंदिद्देवे। आज कर्नाटक में महिलाओं को बस में जाने के लिए पैसे नहीं देने पड़ते हैं। इवत्तु कर्नाटक राज्यदल्ली तायंद्रु, हेण्मक्कळु, अक्क तंगियंद्रु बस अल्ली प्रयाण माडोदक्कोस्कर कासु कोडबेकागिल्ल। अन्नभाग्य स्कीम हर परिवार को 10 केजी चावल। इवत्तु अन्नभाग्यद योजने अडियल्लि यारु अर्ह लभित पडितर इरुत्तारो अवरेल्लरिगू कूड तलांतर 10 केजी अक्कीन कोडंत केलस माडिदिवि। और गृह ज्योति स्कीम 200 यूनिट बिजली हर परिवार को मुफ्त में। हागेने गृह ज्योति योजने अडियल्लि प्रतियोंदु कुटुंबक्कू कूड 200 यूनिट विद्युत उचितवागि कोडंत केलस नावु माडिद्देवे। आप हमारे 5 स्कीम देखिए। नीवु नम्म 5 योजनेगळन्न गमनिसि, एक स्कीम को छोड़कर सारे स्कीम महिलाओं के लिए बने हैं।
ಒಂದು ಯೋಜನೆನ ಬಿಟ್ಟು ಇನ್ ಮಿಕ್ಕಿದ ನಾಲ್ಕು ಯೋಜನೆ ಕೂಡ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಮಾಡಿರತಕ್ಕಂತ ಯೋಜನೆಗಳು ಜರೂರ್ ಯುವಾ ನಿಧಿ ಸ್ಕೀಮ್ ಯುವಾವೋ ಕಾ ಹೈ ಉಸ್ಮೇ ಹಮ್ 3000 ರೂಪಾಯಿ ಗ್ರಾಜುಯೇಟ್ಸ್ ಕೋ ಔರ್ 1500 ರೂಪಾಯಿ ಡಿಪ್ಲೊಮಾ ಹೋಲ್ಡರ್ಸ್ ಕೋ ದೇತೆ ಹೈ ಯುವಾ ನಿಧಿ ಯೋಜನೆ ಅಡಿಯಲ್ಲಿ ರಾಜ್ಯದಲ್ಲಿರತಕ್ಕಂತ ಡಿಪ್ಲೊಮಾ ಮಾಡಿರತಕ್ಕಂತ ಯುವಕರಿಗೆ 1500 ರೂಪಾಯಿ ಹಾಗೇನೆ ಪದವೀಧರ ಯುವಕರಿಗೆ 3000 ರೂಪಾಯಿ ಅವರ ಅಕೌಂಟ್ ಗಳಿಗೆ ಕೊಡಂತ ಕೆಲಸ ನಾ ಮಾಡ್ತೀವಿ ಮಗರ್ ಈ ಸ್ಕೀಮ್ ಕೋ ಛೋಡ್ಕರ್ ಹಮಾರೆ ಚಾರೋ ಸ್ಕೀಮ್ ಮಹಿಳಾವೋ ಕೆಲಿಯೆ ಬನಾಯೆ ಗಯೆ ಹೈ ಆ ಒಂದು ಯೋಜನೆನ ಬಿಟ್ಟು ಇನ್ನ ಮಿಕ್ಕಿರತಕ್ಕಂತ ನಾಲ್ಕು ಯೋಜನೆಗಳು ಕೂಡ ಮನೆಯಲ್ಲಿರತಕ್ಕಂತ ಗೃಹಿಣಿಯರು ತಾಯಂದಿರು ತಮಗೋಸ್ಕರ ರೂಪಿಸತಕ್ಕಂತ ಕಾರ್ಯಕ್ರಮಗಳು ಔರ್ ಇಸ್ಕೆ ಪೀಚೆ ಬಹುತ್ ಗಹರಿ ಸೋಚ್ ಹೈ ಇವತ್ತು ಅದರ ಹಿಂದೆ ಒಂದು ಆಳವಾದಂತ ಯೋಜನೆ ಒಂದು ಆಳವಾದಂತ ಕಲ್ಪನೆ ಇದೆ ಬಡ ಸೆ ಬಡ ಪೇಡ್ ಹೋತಾ ಹೈ ಅತ್ಯಂತ ಜಡ ಕೆ ಬಿನಾ ಖಡಾ ನಹೀ ಹೋ ಸಕ್ತಾ ಎಂತ ವಿಶಾಲವಾದ ಅತ್ಯಂತ ದೊಡ್ಡ ಮರ ಇರಲಿ ಬೇರ್ ಇಲ್ದೆ ಇದ್ರೆ ಸದೃಢವಾದಂತ ಬೇರ್ ಇಲ್ದೆ ಇದ್ರೆ ಆ ಮರ ನಿಲ್ಲಕ್ ಸಾಧ್ಯ ಇಲ್ಲ ಅಗರ್ ಜಡ ಮಜಬೂತ್ ಹೋತಿ ಹೈ ತೋ ಕಿತ್ನಿ ಭೀ ಬಡಿ ಆಂಧಿ ಆಯೆ कितना भी बड़ा तूफान आए पेड़ टूटता नहीं है गिरता नहीं है बुड़ा सदृढ़वागिद्रे यंता मळे गाळी बरली बिरु गाळी बीसली आ मरना भगसक आगदिल्ला आ मरना बीळसक आगदिल्ला कोई इमारत बनती है तो फाउंडेशन के बिना इमारत खड़ी नहीं हो सकती इवत ना ओंदु विशालवादंता कट्टडना स्थापने माड्दिद्रे भद्रवादंता पाय इल्दे ना ಒಂದು ಕಟ್ಟಡನ ಸ್ಥಾಪನೆ ಮಾಡಕ್ಕೆ ಸಾಧ್ಯವಿಲ್ಲ ಜಿತ್ನಾ ಮಜಬೂತ್ ಫೌಂಡೇಶನ್ ಬಂತಾ ಹೈ ಉತ್ನಾ ಹಿ ಮಜಬೂತ್ ಉತ್ನಿ ಹಿ ಮಜಬೂತ್ ಇಮಾರತ್ ಹೋತಿ ಹೈ ನಾವ್ ಎಂತ ಸದೃಢವಾದಂತ ಪಾಯನ ನಾವ್ ನಿರ್ಮಾಣ ಮಾಡ್ತೀವೋ ಅಂತ ಸದೃಢವಾದಂತ ಕಟ್ಟಡನ ಕಟ್ಟಕ್ಕೆ ನಮಗೆ ಅವಕಾಶ ಸಿಗುತ್ತೆ ಭಾರತ್ ಜೋಡೋ ಯಾತ್ರಾ ಮೇ ಹಜ್ಜಾರೋ ಮಹಿಳಾವೋ ಸೆ ಮೇ ಮಿಲಾ ಭಾರತ್ ಜೋಡೋ ಯಾತ್ರೆ ಮಾಡ್ದಂತ ಸಂದರ್ಭದಲ್ಲಿ ಸಹಸ್ರಾರ್ ಸಂಖ್ಯೆಯಲ್ಲಿ ನಾನು ಮಹಿಳೆಯರನ್ನ ಸೇರಿ ಮಾತಾಡಿದ್ದೇನೆ ಕರ್ನಾಟಕ ಮೇ ಹಮ್ ತಕರೀಬನ್ 600 ಕಿಲೋಮೀಟರ್ ಚಲೇ ಕರ್ನಾಟಕ ರಾಜ್ಯ ಒಂದರಲ್ಲೇ ಸುಮಾರು 600 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದೇವೆ ಔರ್ ಮೇನೆ ಆಪ್ಸೆ ಬಾತ್ ಕಿ ನಾನ್ ತಮ್ಮ ಜೊತೆ ಸಂಭಾಷಣೆ ಮಾಡಿದ್ದೇನೆ ಔರ್ ಚಲ್ತೆ ಮುಜೆ ಏಕ್ ಬಾತ್ ಗಹರಾಯಿ ಸೆ ಸಮಜ್ ಆ ಗಯಿ ಈ ಒಂದು ಪಾದಯಾತ್ರೆ ಮಾಡಬೇಕಾದಂತ ಸಮಯದಲ್ಲಿ ಒಂದು ವಿಷಯ ನನ್ನ ಮನಸ್ಸಿಗೆ ತಾಗಿದೆ ಆಪನೆ ಕಹಾ ಕಿ ಮಹಂಗಾಯಿ ಕಿ ಚೋಟ್ ಆಪ್ಕೋ ಲಗ್ ರಹೀ ಹೈ ನೀವೆಲ್ಲರೂ ಕೂಡ ಒಕ್ಕೊರಳಿಂದ ಹೇಳಿದ್ರಿ ಬೆಲೆ ಏರಿಕೆಯ ಏಟು ಪ್ರತಿಯೊಬ್ಬರ ಮೇಲೂ ಕೂಡ ಬೆನ್ ಮೇಲೆ ಬರೆ ಹಾಕ್ದಂಗ ಆಗಿದೆ ಅಂತ ಚಾಹೆ ವೋ ಪೆಟ್ರೋಲ್ ಹೋ ಡೀಸೆಲ್ ಹೋ ಗ್ಯಾಸ್ ಸಿಲಿಂಡರ್ ಹೋ ಅಂತ ಮೇ ಚೋಟ್ ಹಮಾರಿ ಮಾತಾಯೆ ಬಹನೋ ಕೋ ಲಗ್ತಿ ಹೈ ಇವತ್ತು ಪೆಟ್ರೋಲಿನ ಬೆಲೆ ಏರಿಕೆ ಆಗಿರಬಹುದು ಡೀಸೆಲಿನ ಬೆಲೆ ಏರಿಕೆ ಆಗಿರಬಹುದು ಅಡಿಗೆ ಮಾಡಂತ ಅನಿಲದ ಬೆಲೆ ಏರಿಕೆ ಆಗಿರಬಹುದು ಆ ಎಲ್ಲಾ ಬೆಲೆ ಏರಿಕೆಗಳ ಏಟು ಬೀಳಂತದ್ದು ಮನೆಯಲ್ಲಿ ಇರತಕ್ಕಂತ ಹೆಣ್ಮಕ್ಕಳಿಗೆ ತಾಯಂದ್ರಿಗೆ ಹಜಾರೋ ಮಹಿಳಾವನೆ ಮುಜೆ ಕಹಾ ಕಿ ಮಹಂಗಾಯಿ ಕೋ ಸಹ ನಹೀ ಪಾ ರಹೀ ಹೈ ಸಾವಿರಾರ್ ಸಂಖ್ಯೆಯಲ್ಲಿ ಹೆಣ್ಮಕ್ಕಳು ನಮಗೆ ಹೇಳಿದ್ರು ಈ ಬೆಲೆ ಏರಿಕೆಯ ಹೊರೆನ ನಮಗೆ ಹೊರಕ ಆಗ್ತಾ ಇಲ್ಲ ಅಂತ ಹೇಳಿ ಚಲ್ತೆ ಚಲ್ತೆ ಮುಜೆ ಬಾತ್ ಸಮಜ್ ಆಯಿ कि जो कर्नाटक की महिलाएं हैं वो इस प्रदेश की नींव है फाउंडेशन है ನಡೀತಾ ನಡೀತಾ ನನಗೆ ಅರಿವಾಯಿತು ನನಗೆ ತಿಳುವಳಿಕೆ ಆಯಿತು ಕರ್ನಾಟಕ ರಾಜ್ಯದಲ್ಲಿ ಇರತಕ್ಕಂತ ಹೆಣ್ಮಕ್ಕಳು ಏನಿದ್ದಾರೆ ಈ ರಾಜ್ಯದ ಪಾಯ ಯಾರಾದರೂ ಇರತಕ್ಕಂತದಂದ್ರೆ ಈ ರಾಜ್ಯದ ಅಡಿ ಪಾಯನೇ ಇಲ್ಲಿ ಇರತಕ್ಕಂತ ಹೆಣ್ಮಕ್ಕಳು ಅಂತ ಹೇಳಿ जैसे पेड़ जड़ के बिना खड़ा नहीं हो सकता वैसे कर्नाटक हमारी माताओं बहनों के बिना खड़ा नहीं हो सकता है ಯಾವ ರೀತಿಯಲ್ಲಿ ಬೇರ್ ಇಲ್ಲದೆ ಒಂದು ಮರ ನಿಲ್ಲಕ್ ಸಾಧ್ಯವಿಲ್ಲೋ ಕರ್ನಾಟಕ ರಾಜ್ಯ ಇಲ್ಲಿ ಇರತಕ್ಕಂತ ಹೆಣ್ಮಕ್ಕಳು ಇಲ್ಲದೆ ಕರ್ನಾಟಕ ರಾಜ್ಯ ನಿಲ್ಲಕ್ಕೆ ಸಾಧ್ಯವೇ ಇಲ್ಲ ಕ್ಯೂಕಿ ಆಪ್ ಇಸ್ ಪ್ರದೇಶ್ ಕೀ ಜಡ್ ಹೈ ಯಾಕಂದ್ರೆ ಈ ಒಂದು ರಾಜ್ಯದ ಬುಡವಾಗಿ ಸದೃಢವಾಗಿ ನೀವು ನಿಂತಿದ್ದೀರಾ ಜೈಸೆ ಪೇಡ್ ಕಿ ಜಡ್ ದಿಖ್ತಿ ನಹೀ ಹೈ ಯಾವ ರೀತಿಯಲ್ಲಿ ಮರದ ಬುಡ ಭೂಮಿ ಕೆಳಗೆ ಕಾಣದಿಲ್ವೋ ವೈಸೆ ಹಿ ಆಪ್ ಆಗೆ ನಹೀ ಆತಿ ಹೈ
ಮಗರ್ ಆಪ್ ಕರ್ನಾಟಕಕ್ಕೆ ಶಕ್ತಿ ಹೇ. ಅದೇ ರೀತಿ ನಮ್ಮ ಹೆಣ್ಮಕ್ಕಳು ಮನೆಗಳಲ್ಲಿದ್ದು ಕಣ್ಣು ಕಾಣದೇ ಇದ್ರೂ ಕೂಡ ಕರ್ನಾಟಕದ ರಾಜ್ಯದ ಶಕ್ತಿ ಅಂದ್ರೆ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ತಾವೆಲ್ಲ. ಔರ್ ಜೋ ಭೀ ಇಸ್ ಪ್ರದೇಶ ನೇ ಕಿಯಾ ಹೇ, ಚಾಹೆ ಬೆಂಗಳೂರು ಹೋ, ಚಾಹೆ ಬಾಕಿ ಚೀಜೆ ಹೋ, ಫೌಂಡೇಶನ್ ಜಡ ಕರ್ನಾಟಕ ಕಿ ಮಹಿಳಾಯೇ ಹೇ. ಈ ರಾಜ್ಯದ ವಿವಿಧ ಭಾಗಗಳ ಜನ, ಮೈಸೂರು ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಬೇರೆ ಬೇರೆ ಭಾಗಗಳ ಹೆಣ್ಮಕ್ಳಾಗಿರ್ಬೋದು, ಈ ರಾಜ್ಯದ ಬುಡ ತಾವೆಲ್ಲ ಆಗಿರ್ತೀರಾ. ಅಗರ್ ಆಪ್ ಯಹಾ ಪೀಚೆ ದೇಖೆ ತೋ ಹಮ್ನೆ ಯೇ ಮೀಟಿಂಗ್ ಅಕೇಲೆ ನಹೀ ಕಿ. ಇವತ್ ನಾವು ಹಿಂದೆ ಇರ್ತಕ್ಕಂಥ LED ಸ್ಕ್ರೀನ್ ಅಲ್ಲಿ ನೋಡಿದ್ರೆ ಈ ಮೀಟಿಂಗ್ ನ ಕೇವಲ ಇಲ್ಲೊಂದೇ ಕಡೆ ಮಾಡಿಲ್ಲ. ಅಗರ್ ಹಮ್ ಐಸಾ ಸ್ಕೀಮ್ ಕರ್ನಾಟಕ ಕಿ ಮಹಿಳಾಓಂ ಕೋ ದೇನೆ ಜಾ ರಹೇ ಹೈ ತೋ ಹಮ್ ಸಿರ್ಫ್ ಸ್ಟೇಜ್ ಪೆ ನೇತಾ ನಹೀ ದೇಂಗೆ. ಈ ರೀತಿಯಾದಂತ ಐತಿಹಾಸಿಕವಾದಂತ ಯೋಜನೆಯನ್ನ ಕರ್ನಾಟಕ ರಾಜ್ಯದ ಮಹಿಳೆಯರಿಗೆ ನಾವು ಅರ್ಪಣೆ ಮಾಡಬೇಕಂದ್ರೆ ವೇದಿಕೆ ಮೇಲಿರ್ತಕ್ಕಂತ ನಾಯಕರಿಗೆ ಸಾಲದು. 12,000 ಜಗಾ ಮೇ ಕರ್ನಾಟಕ ಕಿ ಮಹಿಳಾ ಯೇ ಪ್ರೋಗ್ರಾಮ್ ಮೇ ಶಾಮಿಲ್ ಹೇ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ 12,000 ಕಡೆಗಳಲ್ಲಿ ಈ ಯೋಜನೆ ನಡೀತಾ ಇದ್ದ ಆ ಹೆಂಗಸರೆಲ್ಲ ನಮ್ಮ ಜೊತೆ ಇದ್ದಾರೆ. ಕರ್ನಾಟಕಕ್ಕೆ ಕೋನೆ ಕೋನೆ ಸೆ ಹಮಾರಿ ಮಾತಾಯೆ ಔರ್ ಬೆಹನೆ ಆಜ್ ಯಹಾ ಆಯಿ ಹೇ. ಕರ್ನಾಟಕದ ಮೂಲೆ ಮೂಲೆಗಳಿಂದ ಇವತ್ತು ನಮ್ಮ ತಾಯಂದ್ರು, ಅಕ್ಕ ತಂಗಿರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮೇ ಉನ್ಕಾ ಸ್ವಾಗತ್ ಕರ್ತಾ ಹೂ. ನಾನು ಅವ್ರನ್ನ ಸ್ವಾಗತ ಮಾಡ್ತೀನಿ. ಔರ್ ಮುಜೆ ಆಜ್ ಕಾಫಿ ಅಚ್ಚಾ ಲಗ್ ರಹಾ ಹೈ. ಇವತ್ತು ನಮಗೆ ಸಾಕಷ್ಟು ಸಂತೋಷ ಆಗ್ತಾ ಇದೆ. ಸರ್ಕಾರಕ್ಕೆ 100 ದಿನ ಹೂ ಹೇ. ಸರ್ಕಾರ ಇವತ್ತು ತನ್ನ 100 ದಿನಗಳ ಅವಧಿಯನ್ನ ಇವತ್ತು ಮುಗಿಸಿದೆ. ಔರ್ ಜೋ ಹಮ್ನೆ ವಾಯ್ದೆ ಪೂರೆ ಕರ್ನೆ ಥೆ ವೋ ಹಮ್ನೆ ಪೂರೆ ಕರ್ ದಿಯೆ ಹೈ. ಇವತ್ತು ನಾವು ನಿಮಗೆ ಕೊಟ್ಟಿರ್ತಕ್ಕಂತ ಭರವಸೆಗಳನ್ನ ಈಡೇರಿಸಿದೀವಿ, ನುಡ್ದಂತೆ ನಡೆದಿದ್ದೀವಿ ಅಂತ ಹೇಳ್ತೀವಿ. ಔರ್ ಆಜ್ ಮೇರಿ ಬೆಹನ್ ನೇ ಮೇರೆ ಹಾಥೋ ಪೆ ರಾಖಿ ಬಾಂಧಿ. ಇವತ್ತು ಬರ್ತಾ ಇರಬೇಕಾದಂತ ಸಂದರ್ಭದಲ್ಲಿ ಒಂದು ತಂಗಿ ನನಗೆ ರಾಖಿನ ಹಾಕಿದ್ದಾರೆ. ಔರ್ ರಕ್ಷಾ ಬಂಧನ್ ಕಾ ದಿನ ಹೇ. ಹಾಗೆ ಇವತ್ತು ರಕ್ಷಾಬಂಧನದ ದಿವಸವಾಗಿದೆ. ಇಸಿಲಿಯೆ ಹಮ್ನೆ ಜೋ ವಾಯ್ದಾ ಕರ್ನಾಟಕಕ್ಕೆ ಅಪ್ನೆ ಮಾತಾಓ ಬಹನೋ ಸೆ ಕಿಯಾ ಥಾ ಉಸ್ಕೋ ಆಜ್ ಹಮ್ ಪೂರಾ ಕರ್ ರಹೇ ಹೈ ಇಸ್ಸೆ ಮುಜೆ ಬಹುತ್ ಖುಷಿ ಹೋ ರಹೀ ಹೈ. ಆದ್ರಿಂದ ಇವತ್ತು ಒಂದು ವಿಶೇಷವಾದಂತಹ ಸಂದರ್ಭ ರಕ್ಷಾಬಂಧನದ ದಿನ. ನಾವು ಮಹಿಳೆಯರಿಗೆ, ಅಕ್ಕ ತಂಗಿಯರಿಗೆ ಕೊಟ್ಟಂತ ಮಾತನ್ನ ಇವತ್ತು ನಾವು ಈಡೇರಿಸಿ 2,000 ರೂಪಾಯಿ ನಿಮಗೆ ಜಮೆ ಮಾಡ್ತಾ ಇದೀವಿ. ದೇಶ ಮೇ ಫ್ಯಾಷನ್ ಬನ್ ಗ್ಯಾ ಹೈ. ದೇಶದಲ್ಲಿ ಇವತ್ತೊಂದು ಪ್ರಚಾರ ಆಗಿದೆ. ದಿಲ್ಲಿ ಕಿ ಸರ್ಕಾರ ಜೋ ಹೇ ವೋ ಅರಬ್ ಪತಿಯೋ ಕೆಲೆ ಕಾಮ್ ಕರ್ತಿ ಹೈ. ದಿಲ್ಲಿಯಲ್ಲಿ ಏನೊಂದು ಸರ್ಕಾರದ ಕೇಂದ್ರದಲ್ಲಿ ಅದು ಕೋಟ್ಯಾಧಿ ಪತಿಗಳಿಗೆ, ಬಂಡವಾಳ ಶಾಹಿಗಳಿಗೆ ಕೆಲಸ ಮಾಡುತ್ತೆ. ಉನ್ಕೆ ದೋ ತೀನ್ ಮಿತ್ರ ಹೇ ಔರ್ ಪೂರಾ ಕಾ ಪೂರಾ ಜೋ ವಿಕಾಸ ಕಾ ಕಾಮ್ ಹೋತಾ ಹೈ ವೋ ಉನ್ಹೀ ದೋ ತೀನ್ ಲೋಗೋ ಕೆಲೆ ಹೋತಾ ಹೈ. ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರಕ್ಕೆ 2-3 ಗೆಳೆಯರು, ಮಿತ್ರರವರೇ. ದೇಶದಲ್ಲಾಗಂತ ಎಲ್ಲ ಪ್ರಗತಿಗಳು, ಕಾಮಗಾರಿಗಳು ಆ 2-3 ಜನರಿಗೆ ಮಾತ್ರ ಕೊಡ್ತಾ ಇದಾರೆ. ಇವತ್ತು ಕರ್ನಾಟಕ ಮೇ ಜೊ ಹಮಾರೆ 5 ಸ್ಕೀಮ್ ಹೇ ವೋ ಸಿರ್ಫ್ ಸ್ಕೀಮ್ ನಹೀ ಹೇ ವೋ ಏಕ್ ಗವರ್ನೆನ್ಸ್ ಕೆ ಮಾಡೆಲ್ ಹೇ. ಕರ್ನಾಟಕದಲ್ಲಿ ನಾವು ಕೊಟ್ಟಿರ್ತಕ್ಕಂತ 5 ಯೋಜನೆಗಳು, 5 ಭರವಸೆಗಳು, ಇವು ಕೇವಲ ಭರವಸೆ ಸ್ಕೀಮ್ಗಳು ಮಾತ್ರ ಅಲ್ಲ, ನಾವು ಆಡಳಿತ ನಡೆಸಂತ ಒಂದು ನೀಲಿ ನಕ್ಷೆ ಆಗಿರುತ್ತೆ. ಹಮಾರಿ ಸೋಚ್ ಹೇ ಕಿ ಸರ್ಕಾರ ಕೋ ಗರೀಬ್ ಲೋಗೋ ಕೆ ಲಿಯೆ ಕಮ್ಜೋರ್ ಲೋಗೋ ಕೆ ಲಿಯೆ ಕಾಮ್ ಕರ್ನಾ ಚಾಹಿಯೆ. ನಮ್ಮ ಒಂದು ಆಲೋಚನೆ ಏನಂತಂದ್ರೆ ರಾಜ್ಯದ ಸರ್ಕಾರಗಳು ಬಡವರಿಗೆ, ದಲಿತರಿಗೆ, ಹಿಂದುಳಿದವ್ರಿಗೆ, ತುಳಿತಕ್ಕೆ ಒಳಗಾದವ್ರಿಗೆ ನಿಲ್ಬೇಕಾದಂತ ಜವಾಬ್ದಾರಿ ಸರ್ಕಾರಗಳದ್ದು. ಅವ್ರು ಕಿಸಿಗೋ ಪೀಚೆ ನಹೀ ಛೂಟ್ನಾ ಚಾಹಿಯೆ. ಯಾರೊಬ್ಬರನ್ನು ಕೂಡ ನಾವು ಹಿಂದೆ ಬಿಡಂತ ಕೆಲಸನ ನಾವು ಮಾಡಬಾರ್ದು. ಚಾಹೆ ವೋ ಕಿಸಿ ಭೀ ಧರ್ಮ ಕಾ ಹೋ, ಕಿಸಿ ಭೀ ಜಾತ್ ಕಾ ಹೋ, ಕೋಯಿ ಭೀ ಭಾಷಾ ಬೋಲೆ, ಸರ್ಕಾರ ಕೋ ಸಬ್ಕಿ ದೇಖ್ಭಾಲ್ ಕರ್ನಿ ಚಾಹಿಯೆ. ಅವ್ರು ಯಾವುದೇ ಧರ್ಮಕ್ಕೆ ಸೇರಿದವರಾಗಿರ್ಲಿ, ಯಾವುದೇ ಜಾತಿಗೆ ಸೇರಿದವರಾಗಿರ್ಲಿ, ಯಾವುದೇ ಭಾಷೆ ಮಾತಾಡ್ಲಿ, ಸರ್ಕಾರ ಅವರೆಲ್ಲರನ್ನೂ ಕೂಡ ಒಗ್ಗಟ್ಟಾಗಿ ಒಗ್ಗೂಡಿಸ್ಕೊಂಡು ಅಭಿವೃದ್ಧಿ ಕಡೆಗೆ ತಗೊಂಡು ಹೋಗ್ಬೇಕಾದ ಕರ್ನಾಟಕ ಮೇ ಕಿಯಾ ಹೈ ಖಾಸ್ ತೋರ್ ಸೆ ಹಮಾರಿ ಮಾತಾಓ ಬಹನೋ ಕೆ ಲಿಯೆ ವೋ ಹಮ್ ಪೂರೆ ಹಿಂದೂಸ್ತಾನ್ ಮೇ ಕರ್ನೆ ಜಾ ರಹೇ ಹೈ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ಕೊಟ್ಟಿರ್ತಕ್ಕಂತ 5 ಯೋಜನೆಗಳು
ಪೂರ್ತಿ ಭಾರತ ದೇಶದಲ್ಲಿ ಕರ್ನಾಟಕದ ಮಾದರಿಯಾಗಿ ನಾವು ಕೊಡ್ತೀವನಂತ ಆಶ್ವಾಸನೆನ ಕೊಡ್ತಾ ಇದೀವಿ ಎಲ್ಲರಿಗೂ ಕೂಡ ಔರ್ ಕರ್ನಾಟಕ ಪೂರೆ ದೇಶಕ್ಕೂ ರಸ್ತಾ ದಿಖಾ ರಹಾ ಹೈ ಇವತ್ತು ಕರ್ನಾಟಕ ದೇಶಕ್ಕೆ ಒಂದು ದಿಕ್ಸೂಚಿಯಾಗಿ ನಿಂತಿರತಕ್ಕಂತ ರಾಜ್ಯ ಆಪ್ ದೇಖಿಯೇ ಜಬ್ ಹಮ್ ಯೇ ಪಾಂಚ್ ಸ್ಕೀಮ್ ಲಾಯೆ ತೋ ದಿಲ್ಲಿ ಕಿ ಸರ್ಕಾರ ಕೆ ಲೋಗೋ ನೇ ಕಹಾ ಥಾ ಕಿ ಯೇ ಸ್ಕೀಮ್ ಲಾಗೂ ನಹೀ ಹೋ ಸಕ್ತೆ ಹೈ ನಾವು ಈ ಐದು ಯೋಜನೆಗಳನ್ನ ಬಡವರ ಪರ ತಂದಾಗ ಕೇಂದ್ರದಲ್ಲಿ ಇರತಕ್ಕಂತ ಡೆಲ್ಲಿ ಸರ್ಕಾರ ನಮ್ಮನ್ನ ಟೀಕೆ ಮಾಡಿ ಈ ಐದು ಯೋಜನೆಗಳನ್ನ ತರಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರು ಹಮ್ನೆ ಕಹಾ ಕಿ ಹಮ್ ಚಾಹತೆ ಹೈ कि कर्नाटक की हर महिला के बैंक अकाउंट में हर महीने 2000 रुपए पहुंचे ना ಹೇಳಿದ್ವಿ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಮಹಿಳೆಯ ಖಾತೆಗೆ ಪ್ರತಿ ತಿಂಗಳು 7000 ರೂಪಾಯಿ ಕೊಡಬೇಕನಂತ ಮಹತ್ತರವಾದಂತ ಆಶೆ ನಾವು ಇಟ್ಕೊಂಡಿದೀವಿ ಅಂತ ಹೇಳಿದ್ವಿ घर में बिजली पहुंचे ಮನೆಗೆ ವಿದ್ಯುತ್ ಸೇರಬೇಕು भोजन हो ಮನೆಯಲ್ಲಿ ಇರತಕ್ಕಂತವರು ಆಹಾರ ಹೊಟ್ಟೆ ತುಂಬಾ ತಿನ್ನಬೇಕು ಅಂತ ಔರ್ ಜೋ ಹಮಾರಿ ಮಾತಾಯ್ ಬಹನೆ ಹೈ ವೋ ಆಸಾನಿ ಸೆ ಪೂರೆ ಕರ್ನಾಟಕ ಮೇ ಘೂಮ್ ಪಾಯೆ ಹಾಗೇನೆ ಮನೆಯಲ್ಲಿ ಇರತಕ್ಕಂತ ನಮ್ಮ ತಾಯಂದ್ರು ಹೆಣ್ಮಕ್ಕಳು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗೆ ಸಲೀಸಾಗಿ ಪ್ರಯಾಣ ಮಾಡಂಗಿರಬೇಕು ಅಂತ ಬಿನಾ ಡರೆ ಬಿನಾ ಘಬರಾಯೆ ಸರಿ ಸರ್ ವಿದೌಟ್ ಬಿನಾ ಡರೆ ಬಿನಾ ಘಬರಾಯೆ ಯಾವುದೇ ಒಂದು ಹೆದರಿಕೆ ಇಲ್ಲದೆ ಯಾವುದೇ ಒಂದು ಭಯ ಇಲ್ಲದೆ ದೇಶ ರಾಜ್ಯದ ಮೂಲೆ ಮೂಲೆ ಓಡಾಡಬಹುದು ಅಂತ ಹೇಳಿ विपक्ष ने कहा कि ऐसा काम करा नहीं जा सकता ನಮ್ಮ ವಿರೋಧಿಗಳು ನಮಗೆ ಹೇಳಿದ್ರು ಇಂತ ಕೆಲಸನ ಮಾಡಕ ಸಾಧ್ಯವೇ ಇಲ್ಲ ಅಂತ ಪ್ರಧಾನಮಂತ್ರಿ ನೇ ಖುದ್ ಕಹಾ ಕಿ ಕಾಂಗ್ರೆಸ್ ಪಾರ್ಟಿ ಸಚ್ ನಹೀ ಬೋಲ್ ರಹೀ ಹೈ ಪ್ರಧಾನಮಂತ್ರಿಗಳು ಖುದ್ದಾಗಿ ಹೇಳಿದ್ರು ಕಾಂಗ್ರೆಸ್ ಪಕ್ಷ ಇವತ್ತು ಸತ್ಯಕ್ಕೆ ದೂರವಾದಂತ ಮಾತುಗಳನ್ನ ನುಡಿತಾ ಇದ್ದಾರೆ ಅಂತ ಹೇಳಿ ಸಚ್ಚಾಯಿ ಆಪಕೆ ಸಾಮ್ನೆ ಹೈ ನಿಜ ಇವತ್ತು ನಿಮ್ಮುಂದೆ ಬಯಲಾಗಿದೆ ಆಜ್ एक करोड़ से ज्यादा महिलाओं के बैंक अकाउंट में 2000 रुपए गया है ಇವತ್ತು ಒಂದು ಕೋಟಿಗೂ ಹೆಚ್ಚು ಮಹಿಳೆಯರ ಅಕೌಂಟ್ಗಳಿಗೆ 2000 ರೂಪಾಯಿ ನೇರವಾಗಿ ಪಾವತಿಯಾಗಿದೆ ಕರ್ನಾಟಕ ಕಿ ಬಸೋ ಮೇ ಹಮಾರಿ ಬಹನೆ ಮುಫ್ತ್ ಮೇ ಘೂಮ್ ರಹೀ ಹೈ ಕರ್ನಾಟಕ ರಾಜ್ಯದಲ್ಲಿ ಇರತಕ್ಕಂತ ಬಸ್ಗಳಲ್ಲಿ ಹೆಣ್ಮಕ್ಕಳು ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ 10 ಕಿಲೋ ಚಾವಲ್ ಹರ್ ಪರಿವಾರ ಕೋ ಮಿಲ್ ರಹಾ ಹೈ 10 ಕಿಲೋ ಅಕ್ಕಿ ಪ್ರತಿಯೊಬ್ಬರಿಗೂ ಕೂಡ ಸಿಗ್ತಾ ಇದೆ ಔರ್ ಯೇ ಜೋ ಹಮಾರಾ ಸ್ಕೀಮ್ ಹೈ ದುನಿಯಾ ಕಾ ಸಬ್ಸೆ ಬಡಾ ಕ್ಯಾಶ್ ಟ್ರಾನ್ಸ್ಫರ್ ಸ್ಕೀಮ್ ಹೈ ಇವತ್ತು ನಾವು ಕೊಟ್ಟಿರತಕ್ಕಂತ ಕರ್ನಾಟಕ ರಾಜ್ಯಕ್ಕೆ ಈ ಯೋಜನೆ ವಿಶ್ವದಲ್ಲೇ ಅತ್ಯಂತ ದೊಡ್ಡ ನೇರವಾಗಿ ಪಾವತಿ ಆಗ್ತಿರತಕ್ಕಂತ ಯೋಜನೆನ ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ ಹಿಂದೂಸ್ತಾನ್ ಕಾ ಸಬ್ಸೆ ಬಡಾ ಕ್ಯಾಶ್ ಟ್ರಾನ್ಸ್ಫರ್ ಸ್ಕೀಮ್ ಹೈ ಭಾರತ ದೇಶದಲ್ಲೇ ಅತ್ಯಂತ ದೊಡ್ಡ ಹಣನ ಪಾವತಿ ಮಾಡಂತ ಯೋಜನೆ ಮಾಡಿದ್ದೀವಿ ಐಸೆ ದುನಿಯಾ ಮೇ ಕೋಯಿ ಪ್ರದೇಶ ನಹೀ ಹೈ जहां इतना पैसा सरकार महिलाओं को दे रही है ವಿಶ್ವದಲ್ಲೇ ಯಾವೊಂದು ಜಾಗ ಕೂಡ ಇಲ್ಲ ಯಾವೊಂದು ರಾಜ್ಯ ದೇಶ ಇಲ್ಲ ಇಷ್ಟು ಹಣವನ್ನ ಮಹಿಳೆಯರಿಗೆ ನೇರವಾಗಿ ಕೊಡಂತದ್ದು ಈ 2000 ರೂಪಾಯಿ ಜೋ ಹೈ ಯೇ ಛೋಟಿ ಬಾತ್ ನಹೀ ಹೈ ಈ ಒಂದು 2000 ರೂಪಾಯಿ ನಾವು ಖಾತೆಗಳಿಗೆ ಹಾಕ್ತಿರತಕ್ಕಂತದ್ದು ಇದೇನು ಸಣ್ಣ ಪ್ರಮಾಣದ ಹಣವಲ್ಲ ಇಸ್ಸೆ ಮಹಿಳಾಓಂ ಕೋ ಸೇಫ್ಟಿ ನೆಟ್ ಮಿಲೇಗಾ ಇದರಿಂದ ಮಹಿಳೆಯರಿಗೆ ಒಂದು ಸಂರಕ್ಷಣೆ ಸಿಗ್ತಾ ಇದೆ ಥೋಡಾ ಸಾ ಪೈಸಾ ವೋ ಬಚಾ ಪಾಯೆಂಗಿ 2000 ರೂಪಾಯಿ ಇವತ್ತು ಅವರು ಉಳಿಸ್ಕೋಬಹುದು ಬಚ್ಚೋಂ ಕಿ ಶಿಕ್ಷಾ ಕೆ ಲಿಯೆ ಕಿತಾಬ್ खरीदी जा सकती है मकल ಒಂದು ವಿದ್ಯಾಭ್ಯಾಸಕ್ಕೆ ಪುಸ್ತಕಗಳನ್ನು ಕೊಂಡುಕೋಬಹುದು ಇದು ಆಪಕ್ಕೆ ಉಪರ ಹೈ ಆಪ್ ಕ್ಯಾ ಕರ್ನಾ ಚಾಹತೆ ಹೈ ಇದು ನಿಮಗೆ ಸೇರಿದಂತದ್ದು ನಿಮಗೆ ತಿಳಿದಂತೆ ಯಾವ ರೀತಿಯಾಗಿ ನೀವು ಹಮನೆ ಜೋ ವಾದಾ ಕಿಯಾ ಥಾ ಹಮನೆ ವೋ ಪೂರಾ ಕರ್ ದಿಯಾ ಹೈ ನಾವು ಕೊಟ್ಟಿದ್ದಂತ ಮಾತು ನಾವು ಕೊಟ್ಟಿದ್ದಂತ ಆಶ್ವಾಸನೆಯನ್ನು ನಾವು ಪೂರೈಸಿದೀವಿ ಈಡೇರಿಸಿದೀವಿ ಮಗರ್ ಮೇ ಆಜ್ ಸ್ಟೇಜ್ ಸೆ ಫಿರ್ ದೊಹರಾನಾ ಚಾಹತಾ ಹೂ ಆದರೆ ನಾನು ಮತ್ತೊಮ್ಮೆ ಇವತ್ತು ವೇದಿಕೆ ಮೂಲಕ ನಾನು ಹೇಳಕ ಬಯಸ್ತಾ ಇದೀನಿ ಕಿ ಕರ್ನಾಟಕ ಕಿ ಜೋ ಮಹಿಳಾ ಹೈ ಮಾತಾ ಹೈ ಬಹನೆ ಹೈ ಕರ್ನಾಟಕ ರಾಜ್ಯದ ತಾಯಂದ್ರು ಅಕ್ಕ ತಂಗಿರ್ತಾವೆ ಏನಿದ್ದೀರಾ ಈ ಸ್ಟೇಟ್ ಕಿ ಜೋ ಭೀ ಸಫಲತಾಯೆ ಹೈ ವೋ ಆಪ್ಕಿ ಸಫಲತಾಯೆ ಹೈ ಇವತ್ತು ಈ ರಾಜ್ಯದ ಏಳಿಗೆಗೆ ಯಾರಾದರೂ ಕಾರಣವಾದ್ರೆ ತಾಯಂದ್ರು ತಾವೆ ಈ ಏಳಿಗೆಗೆ ಕಾರಣ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಈ ಸ್ಟೇಟ್ ನೇ ಜೋ ಭೀ ಪಿಛ್ಲೇ 70 ಸಾಲ್ ಮೇ ಕಿಯಾ ಹೈ ವೋ ಆಪ್ನೇ ಕಿಯಾ ಹೈ ಇವತ್ತು ಈ ರಾಜ್ಯದಲ್ಲಿ ಆಗಿರತಕ್ಕಂತ 75 ವರ್ಷಗಳ ಅಭಿವೃದ್ಧಿ ಯಾರಿಂದಾದರೂ ಆಗಿದ್ರೆ ಅದು ನಿಮ್ಮಿಂದ ಮಾತ್ರ ಅಂತ ಹೇಳ್ತೀನಿ ಸಂದರ್ಭದಲ್ಲಿ ಔರ್ ಹಮಾರೇ ಲೈಕ್ ಕೋಯಿ ಭೀ ಕಾಮ್ ಹೋ ಇವತ್ತು ಅದೇ ರೀತಿಯಾದಂತ ಯಾವುದೇ ಕೆಲಸವಾಗಲಿ ಚಾಹೆ ಮೈ ಹೂ ಚಾಹೆ ಸಿದ್ದರಾಮಯ್ಯ ಜಿ ಹೂ ಚಾಹೆ ಖಾರ್ಗೆ ಜಿ ಹೂ ಕಾಂಗ್ರೆಸ್ ಕೆ ಸಬ್ ನೇತಾ ಹೂ ಇವತ್ತು ನಾನಾಗಲಿ ಸನ್ಮಾನ್ಯ ಸಿದ್ದರಾಮಣ್ಣ ಅವರಾಗಿರಲಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಾಗಿರಲಿ ಕಾಂಗ್ರೆಸ್ ಪಕ್ಷದ ಯಾರದೇ ಮುಖಂಡರಾಗಿರಲಿ ಜಬ್ ಭೀ ಆಪ್ ಚಾಹೆ ಆಪ್ ಹಮೇ ಬತಾಯಿಯೆ ನೀವು ಯಾವಾಗಲಾದರೂ ಬೇಕಾದ್ರೆ ಮುಕ್ತವಾಗಿ ಬಂದು ನಮ್ಮ ಹತ್ರ ಮಾತಾಡಿ ನಮ್ಮನ್ನು ಕೇಳಿ
हम आपको झूठे वायदे नहीं करेंगे ना निम्गे यावत्तु कूड़ा सुळ्ळु आश्वासने कोडोदिल्ल अगर हम नहीं कर सकते तो हम सीधा बता देंगे कि ये नहीं किया जा सकता नम कैयल्लि अदन्न ईडेरिसक साध्यवागदे इद्रे नावु नेरवागि निम्गे हेळ्तीवि अदर कैयल्लि नमगे साध्य इल्ल अंत हेळि मगर अगर किया जा सकता है तो हम करके दिखा देंगे आद्रे अदु साध्यवाद्रे नावु अदन्न माडे तीर्तीवि अंत तमगे आश्वासने कोड्ता इद्दीवि रक्षाबंधन पे एक बार फिर मैं कर्नाटक की महिलाओं को बहनों को दिल से धन्यवाद देना चाहता हूँ रक्षा दिन नान मत्तोम्मे कर्नाटक राज्य तायंदरिगे अक्का तंगिरिगे महिळेयरिगे तम्मेल्लरिगू कूड़ा मनस्पूर्वकवादंत धन्यवादगळन्नु हेळ्तीनि आपने ये हमारा स्कीम नहीं है ये आपका स्कीम है इदु नम्म योजने अल्ल इदु निम्म योजने अंत मत्तोम्मे हेळ्तीनि भारत जोड़ो यात्रा में हमने आपकी बात सुनी भारत जोड़ो यात्रे मार्दंत संदर्भदल्लि नावु निम्म मातुगळन्नु केळिद्देवे ये कांग्रेस के किसी थिंक टैंक ने स्कीम नहीं बनाया ಈ ಒಂದು ಯೋಜನೆಗಳು ಕಾಂಗ್ರೆಸ್ ಪಕ್ಷದ ಯಾವುದೋ ಟಿಂಕ್ ಟ್ಯಾಂಕ್ ನ ಮಾಡಿರತಕ್ಕಂತದ್ದಲ್ಲ ಈ ಕಿಸಿ ಬಡೆ ಉದ್ಯೋಗಪತಿ ನೇ ಸ್ಕೀಮ್ ನೇ ಬನಾಯಾ ಈ ಸ್ಕೀಮ್ ಕರ್ನಾಟಕ ಕೆ ಮಹಿಳಾವೋ ನೇ ಬನಾಯಾ ಇದು ಯಾವುದೋ ಬಂಡವಾಳ ಶಾಹಿಗಳು ಕಂಪನಿಗಳು ಕಾರ್ಪೊರೇಟ್ ಗಳು ಮಾಡಿರತಕ್ಕಂತ ಯೋಜನೆ ಅಲ್ಲ ಕರ್ನಾಟಕ ರಾಜ್ಯದ ಹೆಣ್ಣು ಮಕ್ಕಳಿಗೆ ರೂಪಿಸತಕ್ಕಂತ ಯೋಜನೆ ಆಪನೇ ರಸ್ತಾ ದಿಖಾಯಾ ನೀವು ನಮಗೆ ತೋರಿಸಿರತಕ್ಕಂತ ದಾರಿ ಇಸ್ಕೆ ಲಿಯೆ ಆಪ್ ಸಬ್ಕೋ ದಿಲ್ ಸೇ ಧನ್ಯವಾದ ಆದ್ರಿಂದ ಮತ್ತೊಮ್ಮೆ ನಾನು ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತ ಧನ್ಯವಾದಗಳನ್ನು ಕೋರ್ತಾ ಇದ್ದೀನಿ ನಮಸ್ಕಾರ ಜೈ ಹಿಂದ್ ನಮಸ್ಕಾರ ಜೈ ಹಿಂದ್